ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. ಆಶಾ ಸ್ನಳಪಾಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಜೋಳದ ಹುಡಿಯನ್ನು ಉಪಯೋಗಿಸಿಕೊಂಡು ಒಂದು ಆರೋಗ್ಯಕರವಾದ ಸಕ್ಕರೆ ಹಾಕದ ಮೊಟ್ಟೆ ಹಾಕದ ಕೇಕ್ ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿಕೊಂಡು. ಬೆಲ್ಲ ಹಾಕುವ ಕಾರಣ ಅದು ಕಲರಲ್ಲಿ ಸ್ವಲ್ಪ ಕಪ್ಪು ಬರ್ತದೆ, ಸಕ್ಕರೆ ಹಾಗೆ ಬಿಳಿಯಾಗಿ ಬರುವುದಿಲ್ಲ. ಕೇಕ್ ಮಾಡಲಿಕ್ಕೆ ನಾನಿವತ್ತು 1.5 ಕಪ್ಪಷ್ಟು ಜೋಳದ ಹುಡಿ ತಗೊಂಡಿದ್ದೇನೆ. ಹಾಗೆ ನೀವೆಷ್ಟು ತಗೊಳ್ತೀರಿ ಅದರ ಅರ್ಧ, ಅಂದರೆ ನಾನಿವತ್ತು 3/4 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರು, ಹಾಗೆ ಅರ್ಧ ಕಪ್ಪಷ್ಟು ಎಣ್ಣೆ, ತೆಂಗಿನೆಣ್ಣೆ ತಗೊಂಡಿದ್ದೇನೆ ನಾನಿಲ್ಲಿ. ಸ್ವಲ್ಪ ಟೂಟಿ ಫ್ರೂಟಿ ಬೇರೆ ಬೇರೆ ಕಲರಿದ್ದ ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಂಡಿದ್ದೇನೆ ನಾನಿಲ್ಲಿ. ಮತ್ತು 3/4 ಕಪ್ಪಷ್ಟು ಹಾಲು ಬೇಕಾದ ಹಾಗೆ ಸೇರಿಸ್ಕೊಳ್ಳುವ. ಇಲ್ಲಿ ನೋಡಿ ಕುಕ್ಕರಲ್ಲಿ ಉಪ್ಪು ಹಾಕಿ ಪ್ರೀ ಹೀಟಿಗೆ ಇಟ್ಟಿದ್ದೇನೆ. ಸ್ವಲ್ಪ ವೆನಿಲಾ ಎಸೆನ್ಸ್ ಸೇರಿಸ್ಕೊಳ್ತೇನೆ ನಾನಿವತ್ತು. ಡ್ರೈ ಫ್ರೂಟ್ಸಲ್ಲಿ ಖರ್ಜೂರ, ಪಿಸ್ತಾ, ಬಾದಾಮಿ ಹಾಗೂ ಒಂದು ಸ್ವಲ್ಪ ಗೋಡಂಬಿ, ಇದು ನಿಮ್ಮ ಇಷ್ಟಕ್ಕೆ ಬೇಕಾದಷ್ಟು ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಕಪ್ಪು ದ್ರಾಕ್ಷೆ, ರೈಸಿನ್ಸ್ ಅಂತ ಹೇಳ್ತಾರೆ, ಅದನ್ನು ಸ್ವಲ್ಪ ತಗೊಂಡಿದ್ದೇನೆ. ಇವಿಷ್ಟನ್ನು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೇನೆ. ಡ್ರೈ ಫ್ರೂಟ್ಸನ್ನು ಫಸ್ಟಿಗೆ ಕಟ್ ಮಾಡಿಕೊಳ್ಳುವ. ಆಮೇಲೆ ಒಂದ್ಸತಿ ಕೇಕ್ ಮಾಡಲಿಕ್ಕೆ ಶುರು ಮಾಡಿದರೆ ಮತ್ತೆ ನಮಗೆ ಬೇರೆ ಏನೇ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಒಂದ್ಸತಿ ಬೇಕಿಂಗ್ ಪೌಡರ್ ಇರ್ಬೋದು, ಬೇಕಿಂಗ್ ಸೋಡಾ ಆ್ಯಡ್ ಮಾಡಿದ ನಂತರ ಅದು ರಿಯಾಕ್ಟ್ ಆಗಲಿಕ್ಕೆ ಶುರು ಆಗ್ತದೆ. ಹಾಗಾಗಿ ಆಮೇಲೆ ಅದನ್ನು ಕಟ್ ಮಾಡಲಿಕ್ಕೆ ಪುರ್ಸೊತ್ತಿರೋದಿಲ್ಲ. ಅದಕ್ಕೆ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಅದನ್ನು ಒಂದು ಬೌಲಲ್ಲಿ ಹಾಕಿ ತೆಗೆದು ಸೈಡಲ್ಲಿ ಇಟ್ಕೊಳ್ಳುವ. ಈಗ ನಾವು ಫಸ್ಟಿಗೆ ಅದನ್ನೇನು ಮಿಕ್ಸ್ ಮಾಡ್ತಿಲ್ಲ, ಅದನ್ನು ಕೊನೆಗೆ ಹಾಕ್ಕೊಳ್ತೇವೆ. ಈಗ ಕೇಕನ್ನು ಬೇಯಿಸಲಿಕ್ಕೆ, ಅಂದರೆ ಬೇಕ್ ಮಾಡಲಿಕ್ಕೆ ನಮಗೇನು ಪಾತ್ರೆ ಬೇಕು ಅದನ್ನು ರೆಡಿ ಮಾಡುವ. ನಾನಿಲ್ಲಿ ಬಟರ್ ಪೇಪರ್ ಹಾಕ್ಕೊಂಡಿದ್ದೇನೆ. ಆದರೂ ಜೋಳದಿಂದ ಮಾಡ್ತಾ ಇರುವ ಕಾರಣ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೇನೆ. ಹಾಗಾಗಿ ಅದನ್ನು ನೋಡುವ ಅಂತ ಹೇಳಿಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಜೋಳದ ಹುಡಿ ಡಸ್ಟ್ ಮಾಡಿಕೊಳ್ತಾ ಇದ್ದೇನೆ ಕೆಳಗಡೆ. ಇದು ಮಾಡಬೇಕಾದೇನಿಲ್ಲ, ಬಟರ್ ಪೇಪರ್ ಹಾಕೋದಿದ್ರೆ ಅದು ಯಾವುದೂ ಬೇಡ. ನೋಡಿ ಈ ಥರ ಪೂರ್ತಿಯಾಗಿ ಸೈಡ್ ತನಕ ಕೂಡ ಡಸ್ಟ್ ಮಾಡಿಕೊಳ್ಳಿ ಮಾಡೋದಿದ್ರೆ. ಇದರ ಅಗತ್ಯ ಇಲ್ಲ ಅಂತ ನನಗೆ ಅನ್ನಿಸ್ತು. ಎಕ್ಸ್ಟ್ರಾ ಹುಡಿಯನ್ನು ಸೈಡಿಗೆ ತೆಗೆದಿಡುವ. ಈಗ ಕೇಕ್ ಮಿಕ್ಸ್ ಯಾವುದರಲ್ಲಿ ಮಾಡ್ತೀರಿ ಅದಕ್ಕೆ ಮೊದಲಿಗೆ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೆಲ್ಲ ಸೇರಿಸ್ಕೊಳ್ಳುವ. ಬೆಲ್ಲ ಮತ್ತು ಎಣ್ಣೆಯನ್ನು ಮೊದಲಿಗೆ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಪೂರ್ತಿಯಾಗಿ ಅದೇನು ಕರಗುವುದಿಲ್ಲ, ಆದರೂ ಒಂದು ಸತಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ಒಮ್ಮೆ ಸರಿಯಾಗಿ ಮಿಕ್ಸ್ ಆದ ನಂತರ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ಬೇಕು. ಒಂದೇ ಸತಿಗೆ 3/4 ಕಪ್ ಹಾಕ್ಕೊಳ್ಬೇಡಿ, ಯಾಕೆಂದರೆ ಎಲ್ಲ ಬೇಕಾಗ್ತದೆ ಇಲ್ವೋ ಗೊತ್ತಿಲ್ಲ. ಅಳತೆ ನೋಡಿಕೊಂಡು ಆಮೇಲೆ ಹಾಲು ಸೇರಿಸ್ಕೊಳ್ಬೇಕು. ಫಸ್ಟಿಗೆ ನಾವು ಅರ್ಧ ಕಪ್ಪಷ್ಟು ಮಾತ್ರ ಹಾಲನ್ನು ಸೇರಿಸ್ಕೊಳ್ಳುವ. ಹಾಲು, ಬೆಲ್ಲ ಹಾಗೂ ಎಣ್ಣೆ ಇವು 3 ಕೂಡ ಸರಿಯಾಗಿ ಮಿಕ್ಸ್ ಆಗಿ ಕ್ರೀಮಿ ಟೆಕ್ಸ್ಚರಿಗೆ ಬರಬೇಕು. ಇದೊಂದು 5 ನಿಮಿಷ ಬೀಟ್ ಮಾಡಬೇಕಾಗ್ತದೆ ಹೀಗೆ ಸರಿಯಾಗಿ ಅದು ಮಿಕ್ಸ್ ಆಗಲಿಕ್ಕೆ. ಇಲ್ಲದಿದ್ದರೆ ಹಾಲು ಬೇರೆ, ಬೆಲ್ಲ ಬೇರೆ, ಹಾಗೆ ಎಣ್ಣೆ ಬೇರೆ ಬೇರೆ ಕಾಣ್ತದೆ. ಎಣ್ಣೆ ಹಾಲಲ್ಲಿ ಸರಿಯಾಗಿ ಮಿಕ್ಸ್ ಆಗುವವರೆಗೆ ಇದನ್ನು ಮಿಕ್ಸ್ ಮಾಡಬೇಕಾಗ್ತದೆ. ಕರೆಕ್ಟಾಗಿ ಒಂದು 4ರಿಂದ 5 ನಿಮಿಷ ಬೇಕಾಗ್ತದೆ. ಇದು ನೋಡಿಕೊಳ್ಳಿ ನಿಮ್ಮ ಟೆಕ್ಸ್ಚರ್ ಹೇಗೆ ಬರ್ತಾ ಇದೆ ಅಂತ ಹೇಳಿಕೊಂಡು. ಈಗ ಜಾಲರಿ ಇಟ್ಕೊಂಡು ಡ್ರೈ ಪೌಡರ್ಗಳನ್ನು ಹಾಕ್ಕೊಳ್ಳುವ. ಜೋಳದ ಹುಡಿ ಹಾಕ್ಕೊಳ್ತಾ ಇದ್ದೇನೆ ಮೊದಲಿಗೆ. ಆಮೇಲೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು. ನಿಮಗೆ ಚಾಕ್ಲೇಟ್ ಫ್ಲೇವರ್ ಬೇಕು ಅಂತಾದರೆ ಈಗ ಸೇರಿಸ್ಕೊಳ್ಬೇಕು ಚಾಕ್ಲೇಟ್ ಹುಡಿ. ನಾನು ಚಾಕ್ಲೇಟ್ ಮಾಡ್ತಾಯಿಲ್ಲ, ನಾನು ವೆನಿಲಾ ಫ್ಲೇವರ್ ಮಾಡ್ತಾ ಇರೋದ್ರಿಂದ ಚಾಕ್ಲೇಟ್ ಹಾಕ್ತಾಯಿಲ್ಲ. ಸರಿಯಾಗಿ ಇದರಲ್ಲಿ ಕಸ ಏನಾದರೂ ಇದ್ದರೆ ಎಲ್ಲ ತೆಗೆದುಕೊಳ್ಳಿಕ್ಕೆ ಸುಲಭ ಆಗ್ತದೆ. ಹಾಗಾಗಿ ಇದನ್ನು ಮಾಡಲೇಬೇಕು ಈ ಪ್ರೊಸೀಜರನ್ನು. ಎರಡನೇದು, ನಿಮಗೆ ಸೋಡಾ ಹಾಕಿರ್ತೇವಲ್ವ, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್, ಅದು ಸರಿಯಾಗಿ ಮಿಕ್ಸ್ ಆಗ್ತದೆ ನೀವು ಹೀಗೆ ಮಾಡೋದ್ರಿಂದಾಗಿ. ಹಾಗಾಗಿ ಈ ಪ್ರೊಸೀಜರ್ ಮಾಡಲೇಬೇಕಾಗ್ತದೆ ಕೇಕ್ ಮಾಡುವಾಗ. ಯಾವಾಗಲೂ ಕೂಡ ಯಾವುದೇ ಕೇಕ್ ಮಾಡಿ ನೀವು ಆವಾಗ ಈ ಪ್ರೊಸೀಜರ್ ಮಾಡಲೇಬೇಕಾಗ್ತದೆ. ನೋಡಿ ಈ ಥರ ಗಂಟೆಲ್ಲ ಉಳೀತದೆ. ಈ ಗಂಟುಗಳನ್ನೆಲ್ಲ ನಾವು ಬಿಡಿಸ್ಕೊಂಡು ಸರಿಯಾಗಿ ಜರಡಿ ಹಿಡ್ಕೊಳ್ಬೇಕಾಗ್ತದೆ. ನೋಡಿ ಇದೀಗ ರೆಡಿ ಆಯಿತು. ಇದನ್ನು ಇನ್ನು ಗಂಟುಗಳು ಇಲ್ಲದ ಹಾಗೆ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ಕೂಡ ಹಾಗೆ ಒಂದು 3ರಿಂದ 4 ನಿಮಿಷ ತಗೊಳ್ತದೆ.
ಸರಿಯಾಗಿ ಬೀಟ್ ಮಾಡಬೇಕಾಗ್ತದೆ. ಒಂದು ಅರ್ಧ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೇನೆ. ವೆನಿಲಾ ಫ್ಲೇವರ್ ಜಾಸ್ತಿ ಬೇಕು ಅಂತ ಇರುವವರು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. 1 ಟೀ ಸ್ಪೂನಷ್ಟು ಹಾಕ್ಕೊಳ್ಬೋದು. ನಾನಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಹಾಕಿದೆ. ಇದನ್ನೀಗ ನೋಡಿ ಈ ಥರ ಅದನ್ನು ಬೀಟ್ ಮಾಡುವಾಗ ಒಂದೇ ಸೈಡಿಗೆ ಬೀಟ್ ಮಾಡಬೇಕು, ಎರಡೂ ಸೈಡ್ ತಿರುಗಿಸಬಾರ್ದು. ಇಲ್ಲದಿದ್ದರೆ ಅದು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ರಿಯಾಕ್ಷನ್ ಸರಿಯಾಗಿ ಬರೋದಿಲ್ಲ. ನೋಡಿ, ನೀವು ಈ ಥರ ಒಂದೇ ಸೈಡಿಗೆ ಬೀಟ್ ಮಾಡೋದರಿಂದಾಗಿ ಕರೆಕ್ಟಾಗಿ ಅದು ಫ್ಲಫಿಯಾಗಿ ಬರ್ತದೆ. ಈಗ ನನಗೊಂದು ಸ್ವಲ್ಪ ಹಾಲು ಕಡಿಮೆ ಆಯಿತು ಅಂತ ಅನ್ನಿಸ್ತಾ ಇದೆ. ಒಂದು ಸ್ವಲ್ಪ ಪುನಃ ಆ ಉಳಿದ 1/4 ಕಪ್ ಹಾಲನ್ನು ಸೇರಿಸ್ತಾ ಇದ್ದೇನೆ. ಅಲ್ಲಿಗೆ ನಾನು 1.5 ಕಪ್ಪು ಜೋಳದ ಹುಡಿಗೆ ಅರ್ಧ ಕಪ್ ಎಣ್ಣೆ ಹಾಗೂ 3/4 ಕಪ್ಪು ಹಾಲು, 3/4 ಕಪ್ಪು ಬೆಲ್ಲ. ಸ್ವೀಟ್ ನಿಮಗೆ ಬೇಕಾದಾಗೆ ಹಾಕಿಕೊಳ್ಬೋದು, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. 3/4 ಕಪ್ಪು ಸಾಕು ಅಂತ ಹೇಳೋರು ಈ ಅಳತೆಗೆ 3/4 ಕಪ್ಪು ಸಾಕಾಗ್ತದೆ. ಹಾಗಾಗಿ ನಾನು 3/4 ಕಪ್ಪು ಬೆಲ್ಲದ ಹುಡಿ ಹಾಕ್ಕೊಂಡಿದ್ದೇನೆ. ಈ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳುವವರು ಮಿಕ್ಸಿಯಲ್ಲಿ ಹಾಕಿ ಕೂಡ ಮಾಡ್ಕೊಳ್ಬೋದು. ಇದೀಗ ರೆಡಿ ಆಯಿತು. ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸ್ಕೊಳ್ಳುವ. ಸ್ವಲ್ಪ ಅರ್ಧ ಟೂಟಿ ಫ್ರೂಟಿ ಹಾಕಿದೆ. ಹಾಗೆ ಡ್ರೈ ಫ್ರೂಟ್ಸಲ್ಲಿ ಕೂಡ ಅರ್ಧ ಹಾಕ್ಕೊಳ್ತೇನೆ. ಈಗ ಉಳಿದ ಅರ್ಧವನ್ನು ಪಾತ್ರೆಗೆ ಹಾಕಿದ ನಂತರ ಮೇಲಿಂದ ಡೆಕೋರೇಷನ್ಗೆ ಹಾಕ್ಕೊಳ್ತೇನೆ. ಖರ್ಜೂರವನ್ನೆಲ್ಲ ಈಗಲೇ ಹಾಕ್ಕೊಳ್ತಾ ಇದ್ದೇನೆ, ಇದರಲ್ಲೇ ಮಿಕ್ಸ್ ಆಗಲಿ ಅಂಥೇಳಿ. ಇಲ್ಲಿ ಬೆಲ್ಲದ ಬದಲು ಖರ್ಜೂರದ ಪೇಸ್ಟ್ ಹಾಕಿ, ಖರ್ಜೂರದ ಸಿರಪ್ ಹಾಕಿ ಕೂಡ ಮಾಡ್ಬೋದು, ಅದು ಕೂಡ ಆಪ್ಷನ್ ಇದೆ. ಸಕ್ಕರೆ ಇಷ್ಟಪಡೋರು ಸಕ್ಕರೆ ಹಾಕ್ಕೊಳ್ಬೋದು. ನಾನು ಸಕ್ಕರೆ ಒಂದು ಸ್ವಲ್ಪ ಕಡಿಮೆ ಉಪಯೋಗಿಸೋದು, ಹಾಗಾಗಿ ನಾನು ಹೆಚ್ಚಾಗಿ ಬೆಲ್ಲದಲ್ಲೇ ಮಾಡೋದು. ಆಲ್ರೆಡಿ ನಮ್ಮ ಚಾನಲಲ್ಲಿ 2-3 ಕೇಕ್ ಅಪ್ಡೇಟ್ ಮಾಡಿದ್ದೇವೆ ನಾವು. ಅದೆಲ್ಲ ಕೂಡ ಬೆಲ್ಲದಲ್ಲೇ ಮಾಡಿದ್ದು, ಸಕ್ಕರೆ ಕೇಕ್ ನಾವು ಯಾವುದೂ ಹಾಕಲಿಲ್ಲ. ಇದನ್ನೀಗ ಬೇಕ್ ಮಾಡುವ ಟಿನ್ನಿಗೆ ಹಾಕುವ. ಎಲ್ಲವನ್ನು ಕೂಡ ಬೇಕ್ ಮಾಡುವ ಟಿನ್ನಿಗೆ ಹಾಕಿ ಅದನ್ನು 1-2 ಸತಿ ಟ್ಯಾಪ್ ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಅದರಲ್ಲಿ ಏರ್ ಬಬಲ್ಸ್ ಇರ್ತದಲ್ಲ, ಅದು ಸರಿಯಾಗಿ ಬೇಯುವಾಗ ಸರಿಯಾಗಿ ಬೇಯುವುದಿಲ್ಲ. ಅದು ಹಾಗಾಗಿ ನೋಡಿ 1-2-3 ಸತಿ ಹಾಗೆ ನೀವು ಮಾಡೋದರಿಂದಾಗಿ ಅದು ಸರಿಯಾಗಿ ಬೇಯ್ತದೆ. ಇನ್ನೀಗ ಮೇಲಿಂದ ಡೆಕೋರೇಷನ್ಗೆ ಏನು ಉಳಿಸ್ಕೊಂಡಿದ್ದೀವಿ ಆ ಡ್ರೈ ಫ್ರೂಟ್ಸು, ಟೂಟಿ ಫ್ರೂಟಿಯನ್ನೆಲ್ಲ ಹಾಕುವ. ನಿಮ್ಮ ಹತ್ರ ಬೇರೆ ಬೇರೆ ಕಲರ್ ಟೂಟಿ ಫ್ರೂಟಿ ಇದ್ದರೆ ಬೇರೆ ಬೇರೆ ಕಲರ್ದು ಹಾಕ್ಬೋದು. ನನ್ನ ಹತ್ರ ಗ್ರೀನ್ ಮಾತ್ರ ಇತ್ತು, ಹಾಗಾಗಿ ನಾನು ಗ್ರೀನ್ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಉಳಿದ ಡ್ರೈ ಫ್ರೂಟ್ಸನ್ನು ಮೇಲಿಂದ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆಂದ ಕಾಣ್ತದೆ ಕಲರ್ಫುಲ್ಲಾಗಿ. ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿದೆ. ಮೈದಾ ಕೇಕಿಗಿಂತ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳ ಬರ್ತ್ಡೇ ಎಲ್ಲ ಇದ್ದರೆ ಆವಾಗ ನೀವು ಈ ಥರ ಎಲ್ಲ ಮಾಡಿ ಕೊಡ್ಬೋದು. ಈಗ ಪ್ರೀ ಹೀಟ್ ಮಾಡಿದ ಉಪ್ಪಿನ ಮೇಲೆ ಒಂದು ಸಣ್ಣ ಪ್ಲೇಟ್ ಇಟ್ಟು ಇದನ್ನು ನಿಧಾನವಾಗಿ ಬೇಯಲಿಕ್ಕೆ ಇಡಿ. ಸ್ನೇಹಿತರೆ, ಕುಕ್ಕರ್ ಬಿಸಿ ಇರ್ತದೆ, ಜಾಗ್ರತೆಯಾಗಿ ಇಡಿ ಒಳಗೆ ಇಡುವಾಗ. ಇದನ್ನಿನ್ನು 25-30 ನಿಮಿಷ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಜೋಳ ಆದ ಕಾರಣ ನಿಮಗೆ ಮೈದಾದಷ್ಟು ಟೈಮ್ ಬೇಕಾಗೋದಿಲ್ಲ ಇದು ಬೇಯಲಿಕ್ಕೆ, ಹಾಗೆ ಬೇಗ ಬೇಯ್ತದೆ. ಈಗ ನೋಡಿ ನಮ್ಮ ಕೇಕ್ ಬೆಂದು ರೆಡಿಯಾಗಿದೆ. ನಾನು ಕರೆಕ್ಟಾಗಿ 25 ನಿಮಿಷ ಇಟ್ಟಿದೆ. ನೋಡಿ, ಇದನ್ನು ಈ ಥರ ಟೂತ್ ಪಿಕ್ ಅಥವಾ ಏನಾದರೂ ಸಣ್ಣ ಕಡ್ಡಿಯಿಂದ ಈ ಥರ ಚುಚ್ಚಿ ನೋಡುವಾಗ ನೋಡಿ ಕೈಗೆ ಅಂಟಬಾರ್ದು. ಅದು ಅದರಲ್ಲಿ ಕಡ್ಡಿಯಲ್ಲಿ ಕೂಡ ಏನು ಹಿಡ್ಕೊಳ್ಬಾರ್ದು, ಅಂದರೆ ನಿಮ್ಮ ಕೇಕ್ ಬೆಂದಿದೆ ಅಂತೇಳಿ ಲೆಕ್ಕ. ನೋಡಿ ಈ ಥರ ನಮ್ಮ ಕೇಕ್ ರೆಡಿ ಆಯಿತು. ಇದನ್ನೀಗ ಕುಕ್ಕರ್ನಿಂದ ತೆಗೆದು ಒಂದು 10-15 ನಿಮಿಷ ಅದನ್ನು ತಣಿಲಿಕ್ಕೆ ಬಿಡುವ. ಸ್ವಲ್ಪ ತಣ್ಣಗಾಗಲಿ. ಅದು ತಣ್ಣಗಾದ ಮೇಲೆ ಅದನ್ನು ತೆಗೆದು ಪ್ಲೇಟಿಗೆ ಹಾಕ್ಕೊಳ್ಳುವ. ನಿಮಗೆ ಅದು ಬೇಯಲಿಲ್ಲ, ಮಧ್ಯದಲ್ಲಿ ಹಸಿ ಇದೆ ಅಂತ ಅನಿಸಿದರೆ ಮತ್ತೊಂದು 10 ನಿಮಿಷ ಅದನ್ನು ಸಣ್ಣ ಸಿಮ್ಮಲ್ಲಿ ಇಡಿ. ಯಾಕೆಂದರೆ ಸೈಡ್ ಬೆಂದಿರ್ತದೆ, ಮಧ್ಯದಲ್ಲಿ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ಸಿಮ್ಮಲ್ಲಿ ಒಂದು 10 ನಿಮಿಷ ಇಟ್ಟು ಬೇಯಿಸ್ಕೊಳ್ಬೋದು. ನಂದು ಇದು ಬೆಂದಿದೆ, ಹಾಗಾಗಿ ನಾನು ಇದೀಗ ಇನ್ನು ಗ್ಯಾಸ್ ಆಫ್ ಮಾಡಿದ್ದೇನೆ ನಾನು ಆಲ್ರೆಡಿ. ನೋಡಿ ಈ ಥರ ಮುಟ್ಟುವಾಗ ನೋಡಿ ಕೈಗೆ ಹಿಡಿತಾ ಇಲ್ಲ, ಇದು ಚೆನ್ನಾಗಿ ಬೆಂದಿದೆ. ಇದು ನಿಮಗೆ ಬೇಯಲಿಲ್ಲ ಅಂತ ಅನಿಸಿದರೆ ಇನ್ನೊಂದು 10 ನಿಮಿಷ ಅದನ್ನು ಸಿಮ್ಮಲ್ಲಿ ಇಟ್ಟರೆ ಆಯಿತು. ಅಂದರೆ ಮಧ್ಯದ ಭಾಗ ಬೇಯ್ತದೆ ಆವಾಗ ಚೆನ್ನಾಗಿ. ಮತ್ತು ಜಾಸ್ತಿ ಇಟ್ಟರೆ ಸೀದೋಗ್ತದೆ ಅಷ್ಟೇ. ಇದು ನೋಡಿ ನಮ್ಮ ಕೇಕ್ ರೆಡಿ ಆಯ್ತು. ಈಗ ನೋಡಿ ಇದನ್ನು ತೆಗೆದು ಕೆಳಗಡೆ ಇಟ್ಟೆ. 10 ನಿಮಿಷ ಅದು ಕರೆಕ್ಟಾಗಿ ತಣ್ಣಗಾಗಬೇಕು, ಇಲ್ಲದಿದ್ದರೆ ಹುಡಿ ಆಗ್ತದೆ ಅದು.
ಈಗ ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡುವ. ಮೇಲಿಂದ ಒಂದು ಪ್ಲೇಟನ್ನು ಮುಚ್ಚಿ ತಿರುಗಿಸಿ ಹಾಕಿ ಅದನ್ನು. ಆಮೇಲೆ ಬೇಕಿಂಗಿಗಿಟ್ಟ ಟಿನ್ನನ್ನು ತೆಗೆದು ಬಿಟ್ಟು ಮತ್ತು ಪುನಃ ಅದನ್ನು ಸರ್ವಿಂಗ್ ಪ್ಲೇಟಲ್ಲಿ ಇಟ್ಟರೆ ಆಯಿತು. ನೋಡಿ ಈ ಥರ ಬಿಸಿ ಇರ್ತದೆ, ಅದಕ್ಕೆ ನಾನು ಪೇಪರ್ ಮೇಲೆ ಇಟ್ಟೆ ಆವಾಗ. ನೋಡಿ ಈ ಥರ ತೆಗೆದು ಎಷ್ಟು ಆರಾಮಾಗಿ ಬಟರ್ ಪೇಪರ್ ತೆಗಿಲಿಕ್ಕೆ ಬರ್ತದೆ. ನೀವು ಡಸ್ಟ್ ಮಾಡಲಿಲ್ಲ ಅಂದರೂ ಬಟರ್ ಪೇಪರ್ ತೆಗಿಲಿಕ್ಕೆ ಬರ್ತದೆ. ನೋಡಿ ಆ ಸೈಡನ್ನೆಲ್ಲ ಮೆಲ್ಲಗೆ ತೆಗೀರಿ. ಅದನ್ನು ಸೈಡನ್ನೆಲ್ಲ ಕಟ್ ಮಾಡಿ, ಎಕ್ಸ್ಟ್ರಾ ನಿಮಗೆ ಕಪ್ ಏನು ಕಾಣ್ತದೆ ಅದನ್ನೆಲ್ಲ ಕಟ್ ಮಾಡಿ ತೆಗಿಬೋದು. ಈಗ ನೋಡಿ ಕಟ್ಟಿಂಗ್ ಮಾಡಿ ತೋರಿಸ್ತೇನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡು. ನೋಡಿ ಇಷ್ಟು ಆರಾಮಾಗಿ ಕಟ್ ಮಾಡಲಿಕ್ಕೆ ಬರ್ತದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತೇಳಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಇನ್ಸ್ಟಾ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಿಲ್ಲ ಅಂದರೆ ಅದನ್ನು ಕೂಡ ಫಾಲೋ ಮಾಡಿ. ನಾಳೆ ಇನ್ನೊಂದು ಹೊಸ ಅಡುಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿ ಆಗ್ತೇನೆ. ಧನ್ಯವಾದಗಳು.